ಪಂಡಿತ್ ಮೋಹನ್ ಹೆಗಡೆ ಅವರಿಂದ ಹಿಂದೂಸ್ತಾನಿ ಮತ್ತು ಕರ್ನಾಟಕಿ ಪ್ರಾತ್ಯಕ್ಷಿಕ ಕಾರ್ಯಕ್ರಮ ನಡೆಯಲಿದೆ. ಸಂಗೀತ ಕಲಾವಿದರಿಗೆ ವಂದನೆಗಳು. ಸಭೆಯಲ್ಲಿರುವ ಸಂಗೀತ ಅಭಿಮಾನಿಗಳಿಗೆ ವಂದನೆಗಳು. ಇದೊಂದು ಚಿಕ್ಕ ಪ್ರಯತ್ನ ಇಲ್ಲಿ ನಡೀತಾ ಇದೆ. ವಿಷಯವನ್ನು ನೀವು ಈಗಾಗಲೇ ನೋಡಿದ್ದೀರಿ. ಹಿಂದೂಸ್ತಾನಿ ಕರ್ನಾಟಕಿ ಉಭಯ ಸಂಗೀತ ಪ್ರಾಕಾರಗಳ ಪ್ರಾತ್ಯಕ್ಷಿಕೆ. ಇದು ನಿಮಗೆ ಇನ್ನೂ ಉತ್ತಮ ಕಲಾವಿದರಿಂದ ನಾಳೆ ಸಿಗಲಿಕ್ಕಿದೆ. ಅದಕ್ಕೆ ತಿಳ್ಕೊಳ್ಳಿಕ್ಕೊಂದು ಸ್ವಲ್ಪ ಪೂರ್ವ ತಯಾರಿ ಅಂತ ತಿಳ್ಕೊಳ್ಬಹುದು. ನಾಳೆ ವೆಂಕಟೇಶ್ ಶರ್ಮಾ ಕೆರೆಕೊಪ್ಪ ಇವರು ಇದೇ ವಿಷಯವಾಗಿ ಕಾರ್ಯಕ್ರಮವನ್ನು ನೀಡುವವರು ಇದ್ದಾರೆ. ಅವರಿಗೂ ನಮಸ್ಕಾರ. ಈ ಆಮಂತ್ರಣ ನೋಡಿದವರು ಆಗಿಂದಾಗೆ ನನ್ನ ಹತ್ರ ಕೇಳಿದರು, ಓಹೋ ನೀವೇನು ಜುಗಲ್ಬಂದಿ ಕಾರ್ಯಕ್ರಮ ಮಾಡಿಸ್ತೀರೋ? ಅದು ನಮ್ಮಲ್ಲಿ ಏನಾಗಿದೆ ಅಂದರೆ, ಉತ್ತರಕ್ಕೆ ಹೋದರೆ ಬರೀ ಉತ್ತರಾದಿ ಹೆಚ್ಚು ಪ್ರಚಾರದಲ್ಲಿ ಇದ್ದು ಕರ್ನಾಟಕ ನಮಗೆಲ್ಲ ಸೇರುವುದಿಲ್ಲರಿ. ಅವರನ್ನು ಖಂಡಿಸೋದು ನಮ್ಮ ಜನ್ಮಸಿದ್ಧ ಹಕ್ಕು ಹೇಳುವ ರೀತಿಯಲ್ಲಿ ಇದ್ದವರು ಇದ್ದಾರೆ. ಇನ್ನು ತೀರ ನೀವು ದಕ್ಷಿಣಕ್ಕೆ ಹೋದರೂ ಕೂಡ ಉತ್ತರಾದಿ ಅವರು ಏನು ಲೈದೊಳಗೆ ಇರುವುದಿಲ್ಲ, ತಾಳವೇ ಇಲ್ಲ. ಆ ಬೇತಾಳಗಳು, ಆ ಗಾಯನ, ಹೀಗೆ ಒಂದು ಅಭಿಪ್ರಾಯ ಇದ್ದಿದ್ರಿಂದ ಅರೆ ಎರಡೂ ಸೇರಿ ಪ್ರಾತ್ಯಕ್ಷಿಕೆ ಮಾಡ್ತಾರೆ ಅಂದರೆ ಅದೊಂದು ಜುಗಲ್ಬಂದಿ. ವಾಸ್ತವಿಕವಾಗಿ ಜುಗಲ್ಬಂದಿಯ ಅರ್ಥ ಏನೇ ಇರಲಿ, ಸ್ವಲ್ಪ ಅದು ಕನ್ನಡದಲ್ಲಿ ಜಗಳಬಂದಿ ಹೇಳಿದಂಗೆ ಕೇಳುತ್ತದೆ. ಆ ಕಾರಣದಿಂದ ಇದೇನೋ ಒಂದು ಜಗಳದ ಕಾರ್ಯಕ್ರಮ ಇರಬೇಕು ಹೇಳುವ ದೃಷ್ಟಿಯಿಂದ ಅವರು ನನ್ನ ಹತ್ರ ಕೇಳಿದರು, ಓ ನೀವು ಜುಗಲ್ಬಂದಿ ಮಾಡಿಸ್ತೀರೋ? ನಾವು ಸಣ್ಣಿರುವಾಗೆಲ್ಲ ಈ ಕರಪತ್ರ ನೋಡ್ತಿದ್ವಿ. ಅಣ್ಣಪ್ಪ ಪೈಲ್ವಾನ್ ಎಲ್ಲೋ ಸಿಂದಗಿ, ಅಜ್ಜಪ್ಪ ಪೈಲ್ವಾನ್ ದಾವಣಗೆರೆ, ಜಂಗಿ ನಿಕಾಲಿ ಕುಸ್ತಿಗಳು. ಈ ಅಂದರೆ ಜಂಗಿ ನಿಕಾಲಿ ಕುಸ್ತಿ, ಜುಗಲ್ಬಂದಿ ಅಂದರೆ ಒಂದು ಕುಸ್ತಿ. ಈ ಅಭಿಪ್ರಾಯ ಬಹಳ ಜನರ ತಲೆಯಲ್ಲಿ ಇದೆ. ಅದಕ್ಕಾಗಿ ಅವರು ಕೇಳಿದರು, ಓಹೋ ಹಿಂದೂಸ್ತಾನಿ ಮತ್ತು ಕರ್ನಾಟಕ ಎರಡನ್ನೂ ನೀವು ವೇದಿಕೆ ಮೇಲೆ ತಂದು ಹಾಡಿಸ್ತೀರಿ ಅಂದರೆ ಇದು ಕುಸ್ತಿಯೇ ಇರಬೇಕು. ಆದರೆ ಆತ್ಮೀಯರೇ, ಹಾಗೆ ಅಲ್ಲ ಅಂತ ಹೇಳಲಿಕ್ಕೆ ನಾವಿಲ್ಲಿ ಕೂತಿದ್ದೇವೆ. ವಾಸ್ತವಿಕವಾಗಿ ಜುಗಲ್ಬಂದಿ ಅಂದರೆ ಯುಗಲ ಬಂಧ, ಇಬ್ಬರು
ಕೂಡೋದು ಅಂತಲೇ ಅರ್ಥ ಅಲ್ಲಿ. ಅದಕ್ಕೆ ಕೂಡ್ ಗಾಯನ ಅದು ವಾಸ್ತವಿಕವಾಗಿ ನಾವೇನು ಜುಗುಲು ಬಂದು ಹೇಳ್ತೇವೆ ಅದು ಕೂಡ ಗಾಯನ. ನೀವು ಅದಕ್ಕಾಗಿ ನೋಡ್ರಿ ಹಿಂದೂಸ್ತಾನಿಯಲ್ಲಿ ಬ್ರದರ್ಸ್ ಈ ಕೂಡಿ ಹಾಡೋವ್ರೆ ಎಲ್ಲ ಬ್ರದರ್ಸ್ ಅವರು. ಅಲ್ಲಿ ಹೊಡ್ಕೊಳ್ಳೋ ಪ್ರಶ್ನೆ ಏನೂ ಇಲ್ಲ ಅಂತ ವಿಷಯ ಅದು. ಕರ್ನಾಟಕ ಒಳಗೂ ಕೂಡ ಸಹೋದರಿಯರು ಇಬ್ಬರು ಕೂಡ ಹಾಡ್ತಾರೆ. ಆದ್ದರಿಂದ ಕರ್ನಾಟಕ ಮತ್ತು ಹಿಂದೂಸ್ತಾನಿಯ ಜಗಳದ ಕಾರ್ಯಕ್ರಮ ಅಲ್ಲ ಹೇಳಿ ನಿಮಗೆ ಹೇಳಿಬಿಟ್ಟು ಮುಂದಿನ ವಿಷಯಕ್ಕೆ ಹೋಗ್ತೇನೆ. ಹಿಂದೂಸ್ತಾನಿ ಸಂಗೀತದಲ್ಲೂ ಅನೇಕ ಪ್ರಕಾರಗಳಿವೆ. ಖ್ಯಾಲೋ ಅಥವಾ ಇನ್ನು ಬೇರೆ ಬೇರೆ ಠುಮರಿ ಸಂಗೀತಗಳು, ಭಜನೆಗಳು, ನಾಟಕ ಹಿಂಗೆ ಕೆಲವು ಪ್ರಕಾರಗಳು. ಕರ್ನಾಟಕ ಒಳಗೂ ಸಹ ನಮ್ಮ ವೆಂಕಟೇಶ್ ಶರ್ಮ ಹೇಳಿದರು ವರ್ಣ ಮತ್ತೊಂದು ಹೀಗೆ ಬೇರೆ ಬೇರೆ ಇದೆ. ಆ ವಿಚಾರವಾಗಿಯೂ ನಾನು ಏನು ಹೇಳ್ತಾ ಇಲ್ಲ ಇಲ್ಲಿ. ಇದು ಹಿಂದೂಸ್ತಾನಿ ಮತ್ತು ಕರ್ನಾಟಕ ಬೇರೆ ಬೇರೆ ಅನ್ನುವ ಅಭಿಪ್ರಾಯ ಎಲ್ಲಿಂದ ಶುರುವಾಯಿತು? ಆ ಕಾಲಕ್ಕಿಂತ ಮೊದಲು ಯಾವ್ಯಾವ ಪ್ರಾಕಾರಗಳು ಇದ್ದವು, ಆ ಪ್ರಾಕಾರಗಳು ಈಗಲೂ ಹಿಂದೂಸ್ತಾನಿಯಲ್ಲಿ ಇವೆ ಮತ್ತು ಕರ್ನಾಟಕಿಯಲ್ಲೂ ಇವೆ ಹೇಳೋದನ್ನು ನಿಮಗೆ ಇಲ್ಲಿ ಪ್ರಾತ್ಯಕ್ಷಿಕೆಯಾಗಿ ಮಾಡಿ ತೋರಿಸೋ ವಿಚಾರಕ್ಕೆ ಹೊರಟಿದ್ದೇವೆ. ಹೆಚ್ಚಾಗಿ ಹಿಂದೂಸ್ತಾನಿ ಸಂಗೀತ ಮುಸಲ್ಮಾನರ ಸಂಗೀತ ಹೇಳುವ ಏನೋ ಒಂದು ಬದಲಾವಣೆ ನಂತರ ಈ ಕಂಡ್ರ ಆಗದೇ ಇರುವ ತನ ಸ್ವಲ್ಪ ಹೆಚ್ಚಾಯ್ತು ಅನ್ನೋ ನನಗೆ ಅನ್ನಿಸ್ತದೆ. ಅದಕ್ಕೂ ಮೊದಲು ಹಿಂದೂಸ್ತಾನಿ ಸಂಗೀತ ಇರಲಿಲ್ವೇ? ಹಾಂ, ಇದ್ದಿತ್ತುಗಳಾದರೆ ಅದರ ಪ್ರಾಕಾರಗಳು ಏನು? ಈಗಿನ ನಾವು ಕರ್ನಾಟಕ ಅಂತ ಹೇಳ್ತೇವೆ, ಇದರ ಪ್ರಾಕಾರಗಳು ಅದರ ಪ್ರಾಕಾರಗಳು ಸಾಮ್ಯವಾಗಿ ಇವೆಯೇ? ಅದನ್ನು ನಿಮಗೆ ತೋರಿಸುವವರಿದ್ದೇವೆ. ಅದು ಸಾಮ್ಯವಾಗಿ ಇದೆ ಹೇಳಾದ್ರೆ ಅದು ಎರಡು ಒಂದೇಯ. ಪ್ರದೇಶ ಆಯಾ ಪ್ರದೇಶಕ್ಕನುಸಾರವಾಗಿ ಅದರ ಬೆಳವಣಿಗೆಗಳು, ಅದರ ರೂಪಗಳು, ಅದರ ಶೈಲಿಗಳು ಬೇರೆ ಬೇರೆ ಆಗಿರಬಹುದಾದರೂ ಆ ಮೂಲ ಪ್ರಾಕಾರಗಳೇನಿದೆ ಅವು ಒಂದೇ ಇದ್ದಾವೆ ಅಂತ ನನಗೆ ಹೇಳಬೇಕಾಗಿದೆ. ಆ ದೃಷ್ಟಿಯಿಂದ ಸಾಮಾನ್ಯವಾಗಿ ಹಿಂದೂಸ್ತಾನಿಗೂ ಕರ್ನಾಟಕಿಗೂ ಯಾವ್ಯಾವ ಸಾಮ್ಯಗಳು ಯಾವ್ಯಾವ ಪ್ರಾಕಾರದಲ್ಲಿ ಇದ್ದಾವೆ ಇದನ್ನು ಕೆಲವು ಸಮಯ ಬಹಳ ಏನಲ್ಲ ಅದನ್ನು ನಾವು ಪ್ರಸ್ತುತಪಡಿಸಲಿಕ್ಕೆ ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದೇವೆ. ಅದು ಆತ್ಮೀಯರ ಎದುರಿನಲ್ಲಿ ಇದು ಮೊದಲನೇ ಸರಿ ಮಾಡ್ತಾ ಇದ್ದೇವೆ. ಇದು ತಪ್ಪೋ ಸರಿಯೋ ಮುಂದೆ ತಿಳಿದವರು ಹೇಳ್ತಾರೆ, ಮತ್ತು ದುರಸ್ತು ಮಾಡ್ಕೊಳ್ಳಿಕ್ಕೆ ಬರ್ತದೆ. ಈಗ ಇಲ್ಲಿ ಯಾವುದೇ ಸಂಗೀತ ಆದರೂ ಕೂಡ ಮೂಲದಲ್ಲಿ ರಾಗ ವಿಸ್ತಾರಕ್ಕೆ ಅದರದ್ದೊಂದು ಪ್ರಾಕಾರಗಳಿದ್ದಾವೆ. ನನಗೆ ಕರ್ನಾಟಕ ಅಷ್ಟು ಬಳಕೆಯಲ್ಲಿ ಇಲ್ಲದೇ ಇದ್ದಿದ್ದರಿಂದ ಹಿಂದೂಸ್ತಾನಿ ಶಬ್ದಗಳನ್ನೇ ಹೇಳಿಬಿಟ್ಟೆ ಅಂತ ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ. ಆಲಾಪಾಳು ಹೇಳ್ತೇವೆ, ರಾಗದ ಸ್ವರವನ್ನು ಆಲಾಪ ಮಾಡುವಿಕೆ
ಆಮೇಲೆ ಅದೇ ರಾಗದ ತನವನ್ನು ಲಯದಲ್ಲಿ ಇಡುವಿಕೆ ಲಯಕಾರಿ ಅಂತ ಹೇಳ್ತಾರೆ. ಆಮೇಲೆ ಒಂದು ಚೀಜ್ ಅಥವಾ ಒಂದು ಪಲ್ಲವಿ ಸಾಹಿತ್ಯ ಇರ್ತದೆ, ಅದರ ಜೊತೆಗೆ ನಮ್ಮ ರಾಗ ವಿಸ್ತಾರ ಆಗ್ತಾ ಹೋಗ್ತದೆ. ಆಮೇಲೆ ನಾಲ್ಕನೇದಾಗಿ ಅದು ಸ್ವಲ್ಪ ಈ ಸಮಾಧಿ ಸ್ಥಿತಿಗೆ ಹೋದ ಲೆಕ್ಕವೇ ಭಾಳ ಫಾಸ್ಟ್ ಇರ್ತದೆ, ತಯಾರಿನೂ ಬೇಕು ಅದಕ್ಕೆ. ಹಿಂದೂಸ್ತಾನಿಯವರು ತರಾನಾಳ್ ಹೇಳ್ತಾರೆ, ಕರ್ನಾಟಕಿಯವರು ತಿಲ್ಲಾಣ. ಅದರಲ್ಲೆಲ್ಲ ಹೆಚ್ಚಾಗಿ ಮೃದಂಗದ ಬೋಲುಗಳು ತಬಲಾದ ಬೋಲುಗಳು ಎಲ್ಲ ಬರ್ತವೆ ಅಂತ. ಹೀಗೆ ಈ ಸಾಮ್ಯತೆಯನ್ನು ಕೇಳಿ ನೀವು, ಇದು ಬೇರೆ ಬೇರೆ ಹೇಳಿ ಜಗಳ ಮಾಡೋ ಹಂಗಿದೆಯೋ, ಹೊಂದಿಕೊಂಡು ಹೋಗಬಹುದು ಹೇಳುವ ಸ್ಥಿತಿಯಲ್ಲಿ ಇದೆಯೋ. ಇದು ಸಾಗರದಲ್ಲಿ ಯಾತಕ್ಕೆ ಹೇಳ್ತೇನೆ ಅಂದರೆ, ಇಲ್ಲಿ ಕರ್ನಾಟಕಿ ಅಭಿಮಾನಿಗಳು ಬಹಳ ಇದ್ದಾರೆ. ಹಾಗೆ ಈಗೀಗ ಹಿಂದೂಸ್ತಾನಿಯ ಅಭಿಮಾನಿಗಳು ಇದ್ದಾರೆ. ಇವರು ಇಬ್ಬರೂ ಇದ್ದಲ್ಲೇ ಕೂಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಹೇಳಲಿಕ್ಕೆ ನನಗೆ. ಈ ಸ್ಥಳ ಸಾಗರದ ಸ್ಥಳ ಏನಿದೆ ನೋಡಿ, ಇದು ಯೋಗ್ಯಾಳು ಅನಿಸಿದೆ. ಬೇರೆ ಬದಿಗೆ ಹೋದರೆ ಹೇಳಿದ್ನಲ್ಲ ಆಗ ಸ್ವಲ್ಪ ಕಷ್ಟವೇ, ಆದರೆ ಇಲ್ಲಿ ಹಾಂ ಹಿಂಗೆ ಆಗ್ತದೆ ಹೇಳಾದಮೇಲೆ ಮತ್ತೊಬ್ಬರು ಒಪ್ಪಬಹುದು. ಯಾಕೆಂದರೆ ರುಚಿ ಏನಿದೆ ಬರೀ ಅದರೊಳಗೆ ಮಾತ್ರ ಇದೆ, ಇದರೊಳಗೆ ಮಾತ್ರ ಇದೆ ಹೇಳೋದ್ರೊಳಗೆ ಅರ್ಥ ಇಲ್ಲ. ಆದ್ದರಿಂದ ಇದನ್ನು ಜುಗಲ್ಬಂದಿನೂ ಮಾಡಬಹುದು, ಯುಗಲ ಬಂಧ ಇಬ್ಬರೂ ಕೂಡಿ ಹಾಡೋದೊಳಿ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಿದು ಅಂದರೆ, ನಮ್ಮ ಮಾಧವ್ ಭಟ್ರದ್ದು ಪಿಚ್ ಬೇರೆ, ಇಲ್ಲಿ ವಸುಧಾ ಶರ್ಮ ಅವರ ಪಿಚ್ ಬೇರೆ. ಇಬ್ಬರದ್ದು ಒಂದೇ ಪಿಚ್ ಆದರೆ ಜೊತೆ ಜೊತೆಗೆ ಹಾಡಬಹುದಿತ್ತು. ಆದ್ದರಿಂದ ಒಂದು ವಿಷಯವನ್ನು ಅವರು ಪ್ರಸ್ತುತಪಡಿಸ್ತಾರೆ, ಅದೇ ವಿಷಯವನ್ನು ಇವರು ಪ್ರಸ್ತುತಪಡಿಸ್ತಾರೆ, ಇವರು ಪ್ರಸ್ತುತಪಡಿಸ್ತಾರೆ, ನಂತರ ಇವರು ಪ್ರಸ್ತುತಪಡಿಸ್ತಾರೆ. ಹಿಂಗೆ ಪ್ರತ್ಯೇಕವಾಗಿ ಪ್ರಸ್ತುತಪಡಿಸೋದು ಇದೆ. ಈಗ ನಿಮ್ಮೆಲ್ಲರ ಅಪ್ಪಣೆ ಮೇರೆಗೆ ಇದರಲ್ಲಿ ರಾಶಿ ಎಷ್ಟೋ ಜನರು ಹೇಳಿದರು, ನೀವು ಪ್ರಾತ್ಯಕ್ಷಿಕೆ ಅಂದರೆ ಮಾತಾಡೋದು ರಾಶಿ ಇರ್ತದೆ ಹೇಳಿ. ಇಲ್ಲಿ ಈ ಸರಿ ನಾನು ಮಾತು ಕಡಿಮೆ ಹೆಚ್ಚು ದುಡಿಮೆ ಇದನ್ನು ನಿರ್ಣಯ ಮಾಡಿದ್ದೇನೆ. ಆದ್ದರಿಂದ ಆರಂಭದಲ್ಲಿ ಇಲ್ಲಿ ಒಂದೇ ರಾಗಗಳು ಎರಡೂ ಸಂಗೀತದಲ್ಲಿ ಇರುವಂಥವು ಇದ್ದಾವೆ. ಒಂದೇ ಸ್ಕೇಲ್ ಇದ್ದರೂ ಸಹ ರಾಗದ ಹೆಸರುಗಳು ಬೇರೆ ಬೇರೆ ಇದ್ದವು ಇದ್ದಾವೆ. ಅಂತೂ ಏನೋ ಒಂದು ಸುಧಾರಿಸಿಕೊಂಡು ಕೂಡಿ ಇದು ಈ ವಿಷಯ ಕೂಡಿ ಹೋಗಬಹುದು ಅನ್ನುವ ದೃಷ್ಟಿಯಲ್ಲಿ ನಮ್ಮ ಪ್ರಾತ್ಯಕ್ಷಿಕೆ ಮುಂದುವರಿತದೆ. ಈಗ ಮೊದಲನೇದಾಗಿ ನಮ್ಮ ಮಾಧವ್ ಭಟ್ರು ಹಂಸಧ್ವನಿ ರಾಗದಲ್ಲಿ ಆ ರಾಗಾಲಾಪ ಮಾಡ್ತಾರಲ್ಲ ಆರಂಭದಲ್ಲಿ, ಅದನ್ನು ಹಾಡಿ ತೋರಿಸ್ತಾರೆ, ಕೇಳಬೇಕು. ತದರಿನ
ಈಗ ಕರ್ನಾಟಕದಲ್ಲಿ ರಾಗದ ಆಲಾಪವನ್ನು ಕೇಳಿದ್ರಿ. ಇದೇ ರಾಗದಲ್ಲಿ ಹಿಂದೂಸ್ತಾನಿಯಲ್ಲಿ ಆಲಾಪವನ್ನು ಹೇಗೆ ಮಾಡ್ತಾರೆ ಇದನ್ನು ಈಗ ವಸುಧಾ ಶರ್ಮಾ ಅವರು ಹಾಡಿ ತೋರಿಸ್ತಾರೆ, ಕೇಳಬೇಕು. Thank you.
ಈಗ ಆಲಾಪದ ಸ್ವಲ್ಪ ಮುಂದಿನ ಹೆಜ್ಜೆಯಾಗಿ ರಾಗವನ್ನು ಯಾವ ರೀತಿ ವಿಸ್ತಾರ ಮಾಡುವ ಕ್ರಮ ಇದೆ. ಮೊದಲು ಇಲ್ಲಿ ಮಾಲ್ಕಂಸದೊಳಗೆ ನೋಮ್ ತೋಮ್ ಹೇಗೆ ಕೇಳ್ತದೆ ನೋಡೋಣ. ಓಂ ಅನಂತ ಹರಿನಾರಾಯಣ ಹೇಳುವ ಒಂದು ದೇವರ ನಾಮವನ್ನು ಹೇಳ್ತಾ ರೆನನನ ತೋಮ್ ತನ ಅದನ್ನು ಸೇರಿಸಿ ಹಾಡ್ತಾ ಇದ್ದೇವೆ. Rena ta na na re na o ta
ಹಿಂದೋಳ್ ರಾಗದಲ್ಲಿ ತಾನಂ ವಿಷಯವನ್ನು ಕರ್ನಾಟಕದಲ್ಲಿ ಕೇಳಿ. ಕರ್ನಾಟಕ ಸಂಗೀತ ಪ್ರಕಾರದಲ್ಲಿ ತಾನದ ವಿಷಯಕ್ಕೆ ಬಂದಾಗ ದಶವಿಧವಾದ ತಾನಗಳನ್ನು ಹೇಳ್ತಾರೆ. ಇದು ಹಾಡುಗಾರನು ದೇವರ ಸನ್ನಿಧಿಯಲ್ಲಿ ನರ್ತನ ಮಾಡ್ತಾ ಅದನ್ನು ಹಾಡಬೇಕಿತ್ತು ಅಂತ ಒಂದು ಪ್ರತೀತಿ. ದಶವಿಧ ತಾನಗಳನ್ನು ಪ್ರಸ್ತುತಿಪಡಿಸ್ಲಿಕ್ಕೆ ನನಗೆ ಅಷ್ಟು ಸಾಮರ್ಥ್ಯನಲ್ಲ. ನಾನು ನಮ್ಮ ಗುರುಗಳಾದಂಥ ಆರ್ ಕೆ ಪದ್ಮನಾಭ ಅವರು ಅದನ್ನು ದಶವಿಧ ತಾನಗಳನ್ನು ತುಂಬ ಕಡೆ ಪ್ರಸ್ತುತಿಪಡಿಸಿದ್ದಾರೆ. ಹಿಂದೊಮ್ಮೆ ಬಂದಾಗ ಇಲ್ಲಿ ಕೂಡ ಅದರ ಭೃಂಗ, ಶಂಖ, ಆಮೇಲೆ ನಾಭಿತಾನ, ಕುಕ್ಕುಟತಾನ, ಮಯೂರತಾನ, ಮರ್ಕಟತಾನ ಇತ್ಯಾದಿಗಳನ್ನು ದಶವಿಧ ತಾನಗಳನ್ನು ಏನಿದೆ ಅದನ್ನು ಪ್ರಸ್ತುತಪಡಿಸಿದರು. ಇದು ಕರ್ನಾಟಕ ಸಂಗೀತ ಶೈಲಿಯಲ್ಲಿ ಇದರಲ್ಲೂ ಕೂಡ ಸಾಹಿತ್ಯವನ್ನೇ ಇಟ್ಟು ಹಾಡ್ತಿದ್ರು ಅಂತ ನಾನು ಮೈಸೂರಿನಲ್ಲಿ ಅಭ್ಯಾಸ ಮಾಡ್ತಿರುವಂತಿದ್ದಾಗ ಎಚ್ ಡಿ ರಾಮಸ್ವಾಮಿ ಅಂತ ಅವರು ಅದನ್ನು ಸಾಹಿತ್ಯವನ್ನು ಇಟ್ಟು ಅಂದರೆ ಓಂ ಅನಂತ ಏನು ಇವರು ಹೇಳಿದ್ರು ಅದನ್ನೇ ಹಾಡ್ತಾ ಇದ್ರು ಅನ್ನುವಂಥದ್ದು ನಾನು ತಿಳಿದುಪಟ್ಟ ಹಾಗೆ. ಇದು ಇದರ ವಿಸ್ತಾರತೆ ನನಗೆ ಅಷ್ಟು ಮಾಹಿತಿ ಇಲ್ಲ. ಅನಂದಂ ತದನಂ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 ದನ
ಪಲ್ಲವಿ ಕಲ್ಯಾಣಿ ರಾಗದಲ್ಲಿ ನಮ್ಮ ಮಾಧವ ಭಟ್ರು ತಗೊಳ್ತಾರೆ, ಆಮೇಲೆ ಅದನ್ನೇ ಯಮನ್ ರಾಗದಲ್ಲಿ ವಸುಧಾ ಶರ್ಮರವರು ತಗೊಳ್ತಾರೆ. ಎರಡು ಒಂದೇ, ಅದ್ರ ಹೆಸರು ಆಗಿರೋದ್ರಿಂದ ಹೇಳ್ತಾ ಇದ್ದೇನೆ ಅಷ್ಟೆ. ಆದಿತಾಳದಲ್ಲಿದೆ. Oh.
ಕಾತದರುನನು ಶಿವೆ ಪಾಹಿ ಮಾಂ ಅಂಬಿಕೆ ಕಲ್ಯಾಣಿ ಪರದೇವತೆ ಶಿವೆ ಪಾಹಿ ಮಾಂ ಅಂಬಿಕೆ ಕಲ್ಯಾಣಿ ಪರದೇವತೆ ಶಿವೆ ಪಾಹಿ ದೇವತೆ ಕಿವೆ ಪಾಹಿ ಮಾಂ ಅಂ
ಕಲ್ಯಾಣಿ ಪರರೆ ಬರೆ ಶಿವ ಪಾಗಿ ಸನಿರ ಮಗರೆ ಗಮ ಪದರಿ ಶಿವ ಪಾಗಿ ಸಗರೆ ಗರೆ ಗಮ ಪದರಿ ಸನಿರ ಮಗರೆ ಸನಿ ಸಗರೆ ಗ ರೇ ಗಮ ರೇ ಗ ನೈದ ಮಗರೆ ಗ ರೇ ಸಾರೆ ಗ ಪದನಿ ಗಮ ಪದನಿ ರೇ ಗಮ ಪದನಿ ಬದನಿ ಶಿವ ಪಾಗಿ ದ ಪದ ಪವ ಪದ ಪದ ಮಮ ಗರೇ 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 ಸಾ ರೇ ಗರೇ ಗ ಬದನಿ ಸಮ ಬದನಿ ಸದಿ ಸನಿ ನಿರಿ ಸರಿ ಸನಿ ಸರಿ ರಿರಿ ಸನಿ ಸ ಗರಿ ಸನಿ ದ ಪ ಮ ಗರಿ ಸರಿ ಸ ಗರಿ ಪ ಮ ಗರಿ ಗ ಮ ಪದನಿ ಸ ಗ ಮ ಬದನಿ ಸ ಗರಿ ಸನಿ ರಿ ಸನಿ ದ ಪ ದ ಪ ಮ ಗರಿ ಸರಿ ಶಿವ ಪದ ಪ ಪದ ಪ ಮದ ಪ ಪ ಮ ಗ ಮ ಪದ ನಿ ಸ ಧನಿ ಸ ನಿ ಸ ಧನಿ ಸ ನಿ ಪದ ನಿ ಶಿವ ಪಾಗಿ ಬ ಪದ ಪ ಪದ ಪ ಮದ ಪ ಮ ಪದ ಪ ಮದ ಪ ಮ ಗರಿ ಗ ಮ ಧ ಪ ಪ ಮ ಗರಿ ಗ ಮ ಪದ ನಿ ಸ ಸ ಸ ನಿ ಧ ಪ ಮ ಪದ ನಿ ಶಿವ ನಿ ಸ ಗರಿ ಸ ನಿ ಸ ಗರಿ ಸ ಸ ನಿ ಧನಿ ಸ ನಿ ಸರಿ ಸ ನಿ ಸರಿ ಸ ನಿ ಸರಿ ಸ ನಿ ಸ ಧನಿ ಸ ನಿ ಧ ಪ ಮ ಧ ಪ ಮ ಗ ಮ ಧ ಪ ಪ ಧ ನಿ ಶಿವ ಪ ಪ ದ ಬ ಬ ಪ ದ ಬ ಮ ಬ ದ ಪ ಬ ದ ಬ ಮ ಬ ದ ಬ ಮ ಬ ದ ಪ ದ ಬ ಮ ಗ ಬ ಬ ದ ಬ ಮ ಗ ದ ಬ ಮ ಗ ರಿ ಸರಿ ಸರಿ ಸ ಬ ಬ ಮ ಗ ರಿ ಸರಿ ಸರಿ ರಿ ರಿ ಸರಿ ಸ ಗ ರಿ ಗ ರಿ ಸ ಸ ನಿ ಸರಿ ಬ ಮ ಗ ರಿ ಸರಿ ಸರಿ ರಿ ಗ ಗ ಮ ಮ ಬ ಬ ದ ರಿ ರಿ ಸ ಸ ನಿ ಗ ರಿ ಸ ನಿ ದ ಬ ದ ಗ ರಿ ರಿ ಸ ಸ ನಿ ದ ದ ಬ ಬ ಮ ಗ ದ ರಿ ರಿ ಸ ಸ ಸರಿ ಗ ರಿ ಗ ಮ ಗ ಬ ಬ ಬ ಬ ದ ಬ ದ ನಿ ದ ರಿ ಸ ಗ ರಿ ಸ ರಿ ಸ ನಿ ಸ ನಿ ದ ರಿ ದ ಬ ದ ಬ ಮ ಬ ಗ ರಿ ಸ ಸರಿ ಗ ಮ ಬ ದ ನಿ ಶಿವ ಪಾಗಿ ಬ ನಿನಿ ಸ ಸ ಸ ಸ ಸ ಸ ನಿ ರಿ ಸ ಸ ನಿ ಸ ರಿ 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 ಸ ನಿ ಸ ರಿ ರಿ ಸ ನಿ ಸ ರಿ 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 ಸ ನಿ ಸ ದ ದ ದ ನಿ ನಿ ರಿ ರಿ ಸ ನಿ ಸ ರಿ ಸ ನಿ ಸ ರಿ ಸ ನಿ ಸ ಗ ರಿ ಸ ಸ ನಿ ದ ನಿ ಸ ರಿ ರಿ ಸ ನಿ ಸ ರಿ ಸ ಗ ರಿ ಸ ನಿ ಸ ರಿ ಗ ಮ ಗ ರಿ ಸ ನಿ ಸ ರಿ ರಿ ಸ ನಿ ಸ ದ ದ ರಿ ಸ ನಿ ದ ಬ ಮ ದ ಬ ಮ ಗ ರಿ ಸ ನಿ ಸ ರಿ ರಿ ಗ ಗ ಮ ಮ ಬ ಬ ದ ದ ನಿ ರಿ ಸ ದ ಗ ರಿ ರಿ ಸ ಸ ನಿ ನಿ ದ ಗ ರಿ ರಿ ಸ ಸ ನಿ ನಿ ದ ದ ಬ ಗ ರಿ ರಿ ಸ ಸ ನಿ ನಿ ದ ದ ಬ ಗ ರಿ ರಿ ಸ ಸ ನಿ ನಿ ಗ ರಿ ಸ ನಿ ರಿ ಸ ನಿ ದ ಸ ನಿ ದ ಬ ರಿ ದ ಗ ರಿ ಸ ನಿ ದ ಬ ಬ ಬ ದ ನಿ ಶಿ ವೆ ಪಾಗಿ ಬ ಅಂಬಿಕೆ ಕಲ್ಯಾಣಿ ಪರದೇವತೆಯ ಶಿವ ಪಾಗಿ ಮಾಂ ಅಂಬಿಕೆ ಕಲ್ಯಾಣಿ ಪರದೇವತೆಯ ಶಿವ ಪಾಗಿ ಮಾಂ ಹಿಂದೂಸ್ತಾನಿಯಲ್ಲಿ ಯಮನ ರಾಗದಲ್ಲಿ ಚೀಜು ಇಟ್ಟು ಹಾಡುವುದು ಅದು ಹೇಗಿರುತ್ತದೆ ಕೇಳಿ.
वारी जाऊंगी प्रीतम पर मैं वारी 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 वारी जाऊंगी प्रीतम पर जब आवेंगे जब आवेंगे मोरे मंदिर जब आवेंगे मोरे मंदिर मैं वारी वारी जाऊंगी प्रीतम पर मैं वारी वारी जाऊंगी जा पम पद पम गम पम गर मैं वारे वारे सास
ಸಾರಿ ಸಾರಿ ನ ಪಮ ದ ಪಮ ಗ ಮ ಪಮ ಗ ರೆ ಮೇ ವಾರಿ ವಾರಿ ಗ ರೆ ಗ ರೆ ಸಾರಿ ರೆ ಗ ಮ ಪ ದ ಪಮ ಗ ಮ ದ ನಿ ಸಾರಿ ದ ಪಮ ದ ಪಮ ವಾರಿ ಜಾವು ಸಾ ಸಾರಿ ನಿ ದ ಪ ಪಮ ಪ ಸಾರಿ ದ ಪಮ ಗ ರೆ ಸಾ ಜಾವು ಗಿ ಪ್ರೀತ ಪರ ಮೇ ವಾರಿ ವಾರಿ ಜಾವು ಗಿ ನಿರೆ ನಿರೆ ಗರೆ ಗರೆ ನಿರೆ ಗರೆ ಗಮ ಗಮ ಪಮ ಪಮ ದ ಪನಿ ದ ಸಾರಿ ದ ಪಮ ದ ಪಮ ಗಮ ಪ ಗಮ ಪ ಗಮ ಗ ದ ಪ ದ ಮ ಪ ಗಮ ಪಮ ಗ ರೆ ವಾರಿ ಜಾವು ಗಿ ಸಾನಿ ಸಾನಿ ದ ಪಮ ನಿ ದ ಪಮ ದ ಪಮ ಪ ಗ ಮ ದ ನಿ ಸಾನಿ ದ ಪಮ ದ ಪಮ ಗ ರೆ ಸಾ ಸಾನಿ ದ ಪಮ ಗ ರೆ ಸಾ ವಾರಿ ವಾರಿ ಜಾವು ಗಿ ಪ್ರೀತ ಮ ಪರ ಮೇ ವಾರಿ ವಾರಿ ಜಾವು ಗಿ ಮ ದ ನಿ re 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 ga re ga ma ga ma da ba ma ba ga ma da ni sa ni da ba re re ga ga ma da ni sa ni da sa ni da sa ni sa da ni sa ni da ba ma da ba ma pa ga ma da ni sa ga ma da ni sa ga ma da ni me wari wari ja bu gi ni ta ma pa ra me wari wari ja bu gi wari ja ja bu gi ಬಂತು. ಕೊನೆಯದಾಗಿ ತಾರಾನ ಅನ್ನುವ ಒಂದು ಪ್ರಾಕಾರ ಹಿಂದೂಸ್ತಾನಿಯಲ್ಲಿ ಹೇಗೆ ಪ್ರಸ್ತುತಪಡಿಸ್ತಾರೆ, ಆಮೇಲೆ ತಿಲ್ಲಾನ ಅನ್ನುವ ಪ್ರಾಕಾರವನ್ನು ಕರ್ನಾಟಕದಲ್ಲಿ ಹೇಗೆ ಪ್ರಸ್ತುತಪಡಿಸ್ತಾರೆ ಕೇಳೋಣ. ಇದು ಒಂದೇ ರೀತಿ ಕೇಳುವ ರಾಗ. ಹಿಂದೂಸ್ತಾನಿ ಒಳಗೆ ಭೀಮ್ ಪಲಾಸದಲ್ಲಿ ಮತ್ತು ಕರ್ನಾಟಕದಲ್ಲಿ ಧನಾಶ್ರೀ ಹೇಗೆ ಕೇಳ್ತದೆ ಕೇಳೋಣ. ಏನು
ಿ
ಕರ್ನಾಟಕದಲ್ಲಿ ತಿಲ್ಲಾಣ ಹೇಗೆ ಕೇಳುತ್ತದೆ ಕೇಳೋಣ. ಧೀಮ್ತುನಿಕುತಕ ಧೀಮ್ ತದರ ತತ್ವಾಂ ದಾಚಿರಗೆ ಗೋರಿ ತಾಂದಿ ತಾಂ ದೈದರ ನಿಕುತಕ ಧೀಮ್ ತದುನಿಕುತಕ ಧೀಮ್ ತದರ ತತ್ವಾಂ ದಾಚಿರಗೆ ಗೋರಿ ತಾಂದಿ ತಾಂ ದೈದರ ನಿಕುತಕ ಧೀಮ್ ತದುನಿಕುತಕ ಧೀಮ್ ತದರ ತತ್ವಾಂ ದಾಚಿರಗೆ ಗೋರಿ ತಾಂದಿ ತಾಂ ದೈದರ ನಿಕುತಕ ಧೀಮ್ ತದುನಿಕುತಕ ಬಾಯನ ಕಗೋ ಬಾಯನ ಕಗೋ ಜನನ ಜನರ ಬಾಯನ ಕಗೋ ಜನನ ಜನ ಬಾಯನ ಕಗೋ ಜನನ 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 ದೋ ಜನನ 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 ದೋ ಜನನ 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 ಧೀಮ್ ತದುನಿಕುತ ಧೀಮ್ ತದ ತತ್ವಂ ಚಿರಗೆ ಗೋರಿ ತಾಂದಿ ತಂ ತೈರತ ತ್ರಿಗುತ ಧೀಮ್ ತದುನಿಕುತ ಪದುಮನಾಭ ತುಮಾರಿ ಲೀಲಾ ಪದುಮನಾಭ ತುಮಾರಿ ಲೀಲಾ ಕ್ಯಾ ಕಗೋ ತುಮಾರಿ ಲೀಲಾ ಕ್ಯಾ ಕಹೂ ಮೇ ಸಾವರೋ ತಾಪ ಸಂಕಟ ಶರಣ ಮಾರೋ ಸೋಗ ಮಾರೋ ತುಮಗರೋ ತಾಪ ಸಂಕಟ ಶರಣ ಿಂದಿರನ ಉದರಿಗ ತಾನಿ ತಾನಿ ತದಿಂ ತದಿಂದಿರನ ಉದಂಗಾನಿ ದುರ್ಗನ ತದಿಂತ ನಿಂದಿರನ ಉದರಿಗ ತಾನಿ ತಾನಿ ತದಿಂ ತದಿಂದಿರನ ತಾದಿತ್ತೋಂ ತಗಣ ಗಜದರಿ ತದರಿ ಧಾನಿ ತನರಿ ಹರರಿ ಹೊಲರಿ ಹೊಲರಿ ತನರಿ ದಿದ ಗದ ತಾನಿ ದಗದ ತಾನಿ ದಕ ಧೀಮ್ ಧೀಮ್ ತನಿ ಹದರಿ ಧೀಮ್ ಧೀಮ್ ದಿ ತನಿ ಹದರಿ ತೋಂ ತೋಂ ತ ಹದನಿ ಕು ತಾನಿ ತಾನಿ ಧೀಮ್ ತದುನಿ ಕುತಕ ಧೀಮ್ ತದ ಈ ಒಂದು ಹಿಂದೂಸ್ತಾನಿ ಮತ್ತು ಕರ್ನಾಟಕಿ ಎರಡು ವಿಷಯ ಇಟ್ಟುಕೊಂಡು ಕೆಲವು ಪ್ರಕಾರಗಳನ್ನು ನಿಮಗೆ ಪ್ರತ್ಯಕ್ಷ ಮಾಡಬೇಕು ಅನ್ನುವ ಈ ವಿಚಾರ ಬರಲಿಕ್ಕೆ ಒಂದು ಕಾರಣ ಇದೆ. ನಾರಾಯಣ ಶರ್ಮರು ನಿಮಗೆಲ್ಲ ಗೊತ್ತಿದೆ, ಹಳೆಯ ಕೇರಿ ಅವರು ಸಂಗೀತದ ಅಭಿಮಾನಿಗಳು, ಬರೇ ಕರ್ನಾಟಕೀಯ ಅಭಿಮಾನಿ ಹೀಗೆ ಇರಲಿಲ್ಲ. ಆದ್ದರಿಂದ ಸೊಸೆಯನ್ನು ಹಿಂದೂಸ್ತಾನಿ ಆದರೂ ತಂದರು ಅಂತ ಸಂಗೀತದ ಪ್ರೀತಿ. ಅವರ ನೆನಪಾಗಿ ಹಾಂ, ಸಾಗರದಲ್ಲಿ ಇದು ಎರಡು ಇದ್ರೆ ಒಳ್ಳೆಯದು, ಜನರ ಆಶೀರ್ವಾದ ಹಾಗೆ ಬರಲಿ ಅಂತ. ಇದು ವಿಚಾರ ಯಾವಾಗೂ ಮಾಡಿ ಯಾವಾಗೂ ಟ್ರಯಲ್ ಎಲ್ಲ ಮಾಡಿದ್ದಲ್ಲ. ಟ್ರಯಲ್ ಮಾಡಿಕೊಂಡ್ರೆ ಇನ್ನೂ ಬೇರೆ ರೀತಿಯಲ್ಲಿ ಪ್ರಬುದ್ಧವಾಗಿ ಮಾಡಬಹುದಿತ್ತು. ಇರಲಿ, ನಿಮಗೆ ನಾನು
ಹೇಳಬೇಕಾದಿಷ್ಟೇ. ಅದು ಬೇರೆ ಇದು ಬೇರೆ ಹೇಳುವಂಥದ್ದು ಇಲ್ಲ. ಬೇರೆ ಬೇರೆ ಹೆಸರು ಇರಬಹುದು, ಆ ರಾಗ ರಾಗವನ್ನು ವಿಸ್ತಾರ ಮಾಡಲಿಕ್ಕೆ ಹಿಂದಿನಿಂದ ಯಾವ್ಯಾವ ಕ್ರಮ ಇದೆಯೋ ಅದು ನಾವು ಅದನ್ನು ಇದನ್ನು ಎರಡು ಕೇಳಿದಾಗ ಅನ್ನಿಸ್ತದೆ ಹಾಂ ಅಲ್ಲೂ ಅದು ಇದೆ ಇಲ್ಲೂ ಇದು ಇದೆ. ಆದ್ದರಿಂದ ಸಂಗೀತದ ಉದ್ದೇಶ ಕ್ರಮ ಮಾರ್ಗ ಅವೆಲ್ಲ ಬೇರೆ ಬೇರೆ ಇಲ್ಲ. ಕೂಡಿರು ಕೂಡಬಹುದು, ಯಾಕಂದರೆ ಇಲ್ಲಿ ಎರಡು ವಿಭಾಗದವರು ಇದ್ದಿದ್ದರಿಂದ ಕೂಡಬೇಕು ಅನ್ನೋದು ನಾರಾಯಣ ಶರ್ಮರವರ ಆಶೆಯೂ ಆಗಿತ್ತು. ಇದಕ್ಕೆ ನಾರಾಯಣ ಶರ್ಮರು ವೇದಿಕೆಯಲ್ಲಿ ಸುಮಾರು ದಿನಗಳಿಂದ ಹೆಸರಿದೆ. ಆದ್ದರಿಂದ ಸಾಗರದಲ್ಲಿ ಇದೆರಡು ವಿಷಯವನ್ನು ಇಟ್ಟು ನೋಡೋಣ ಅನ್ನೋ ಒಂದು ಪ್ರಯೋಗ ಅಷ್ಟೇ. ಈಗ ನಿಮಗೆ ಅನಿಸಿರ್ಬಹುದು, ಓಹ್ ಅದು ಬೇಜಾರು ಬಂದೋಯ್ತೋಳು ಅರ್ಧ ಜನ ಎದ್ದು ಹೋಗಿ, ಇದು ಬೇಜಾರು ಬಂದೋಯ್ತೋಳು ಅರ್ಧ ಜನ ಎದ್ದು ಹೋಗಿ, ಸಭೆ ಖಾಲಿ ಆಗಲಿಲ್ಲ ಅಂದರೆ ಸಹಿಸ್ಕೊಳ್ಳಿಕ್ಕೆ ಜನ ತಯಾರಿದ್ದಾರೆ, ಪ್ರೀತಿ ಇದೆ. ಈ ನಿಮ್ಮ ಪ್ರೀತಿ ನಮಗೆಲ್ಲ ಆಶೀರ್ವಾದ ರೂಪದಲ್ಲಿ ಸಿಗಬೇಕು. ಎರಡೂ ಒಂದೇಳ ಆದರೂ ಜಗಳ ಮಾಡ್ಕೊಳ್ಳೋರು ಇದ್ದಾರೆ ಮತ್ತೆ. ಹಾಂ, ನನ್ನ ಒಂದು ಸಂಬಂಧಿಕರ ಮನೆ ಸುದ್ದಿನ ಹೇಳ್ತೇನೆ. ಅವರ ಅಣ್ಣ ತಮ್ಮ ಭಾಳ ಜಗಳ, ಕಡಿ ಎಂತಕ್ಕಾಗಿ ಜಗಳಾಡ್ತಾರೆ ಹೇಳಿ ಪ್ರತ್ಯೇಕವಾಗಿ ಕೇಳಿದರೆ ಇಬ್ಬರು ಹೌದು ಅನ್ಲಿಕ್ಕೆ ಜಗಳಾಡ್ತಾರೆ ಅಂತ. ಈಗ ಒಬ್ಬರು ಅಲ್ಲ ಹೇಳೋದಕ್ಕೆ ಒಬ್ಬರು ಹೌದು ಹೇಳಿ ಒಬ್ಬರು ಅಲ್ಲ, ಇದನ್ನು ಜಗಳ ನಾವು ಕೇಳಿರ್ತೇವೆ. ಇಲ್ರಿ, ಹೌದು ಹೇಳಲಿಕ್ಕೆ ಇಬ್ಬರು ಜಗಳಾಡ್ತಾರೆ ಹೇಳಿ. ದುರ್ವಾಸ ಗೋತ್ರವ ಹಿಂಗೇನೋ ಒಂದು ಇದೆ. ಹಾಗೆ ಅಂಥವರು ಆ ಜಗಳ ಸುದ್ದಿಯನ್ನು ಹಬ್ಬಿಸ್ಕೊಳ್ಳಿ ಬಿಡಿ. ನಾವು ಪ್ರೀತಿ ಮಾಡುವವರು, ಈ ಎರಡು ವಿಷಯವನ್ನು ಪ್ರೀತಿ ಮಾಡೋಣ ಅಂತ ಹೇಳಿ ಇವತ್ತಿನ ಈ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ. ಶ್ರೋತೃಗಳೆ, ಇದುವರೆಗೆ ಹಂಸಧ್ವನಿ, ಮಾಲಕಂಸ್, ಯಮನ್, ಕಲ್ಯಾಣಿ, ಭೀಮ್ ಪಲಾಸ್ ಮತ್ತು ಧನಶ್ರೀ ರಾಗಗಳಲ್ಲಿ ಆಲಾಪ, ನೋಮ್ ತೋಮ್, ತಾನುಂ, ಪಲ್ಲವಿ, ತಲ್ಲಾನ, ತಿರಾನ ಮುಂತಾದ ಪ್ರಕಾರಗಳನ್ನು ಹೇಗೆ ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಶೈಲಿಯಲ್ಲಿ ಪ್ರಸ್ತುತಪಡಿಸಬಹುದು ಎಂಬುದರ ಬಗ್ಗೆ ಬಹಳ ಉತ್ತಮವಾದ ಪ್ರಾತ್ಯಕ್ಷಿಕೆ ನಡೆಸಿಕೊಟ್ಟಂತಹ ಪಂಡಿತ್ ಮೋಹನ್ ಹೆಗಡೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅವರಿಗೆ ಗೌರವ ಸಮರ್ಪಣೆ. ಈಗ ಒಂದು ವರ್ಷದಿಂದ ಬಹುಶಃ ತಿಂಗಳಿಗೆ ಒಮ್ಮೆ ಅವರು ಸಾಗರಕ್ಕೆ ಬಂದು ಸಾಗರದ ವಿದ್ಯಾರ್ಥಿಗಳಿಗೆ ಅನೇಕ ವಿಷಯಗಳ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ನಡೆಸ್ತಾನೇ ಇದ್ದಾರೆ. ಅವರು ಇನ್ನೂ ಬರಬೇಕು, ಇನ್ನೂ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳುವಳಿಕೆಯನ್ನು ಹೇಳಬೇಕು ಅಂತ ನಾನು ಅವರ ಹತ್ರ ಕೇಳ್ಕೊಳ್ತೇನೆ.